ಹಲೋ ಗೆಳೆಯರೇ, ತಮ್ಮೆಲ್ಲರಿಗೂ ಗುರುದೀಕ್ಷಾ ಎಸ್ ಗೆ ಸ್ವಾಗತ. ಐತಿಹಾಸಿಕ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸರಣಿಯಲ್ಲಿ ಶಬರಿಮಲೆ ಕೇಸ್ ಸಂಬಂಧಿತ ಮಾಹಿತಿಯನ್ನ ಇವತ್ತು ನೋಡಲಿದ್ದೇವೆ. ತಮಗೆಲ್ಲರಿಗೂ ಶಬರಿಮಲೆ ದೇವಸ್ಥಾನದ ಬಗ್ಗೆ ಗೊತ್ತೇ ಇದೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಈ ದೇವಸ್ಥಾನಕ್ಕೆ ಹೋಗುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂಥದ್ದು. ಹಾಗೆ ಈ ಒಂದು ಕೇಸ್ ಬಹುಮುಖ್ಯವಾಗಿ ಆ ಒಂದು ದೇವಸ್ಥಾನದ ಬೋರ್ಡ್ ಎರಡು ನೋಟಿಫಿಕೇಶನ್ಗಳನ್ನು ಹೊರಹಾಕಿತ್ತು, 1955 ಮತ್ತು 1956. ಅದರ ಪ್ರಕಾರ 10 ರಿಂದ 55 ವರ್ಷದ ಹೆಣ್ಣು ಮಕ್ಕಳು ಯಾರೆಲ್ಲ ವ್ರತವನ್ನು ಪಾಲಿಸೋದಿಲ್ವೋ ಅವರಿಗೆ ದೇವಸ್ಥಾನದಲ್ಲಿ ಒಳಗಡೆ ಬರುವಂತಹ ಅವಕಾಶವಿಲ್ಲ ಅನ್ನುವಂತಹ ಮಾತನ್ನು ಹೇಳಲಾಗಿತ್ತು. ಹಾಗೆ ಆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೇಗೆ ಹೆಣ್ಣು ಮಕ್ಕಳು ಯಾರೆಲ್ಲ ಮೆಚುರಿಟಿಯನ್ನು ಪಡ್ಕೊಂಡಿರ್ತಾರೋ ಅವರಿಗೆ ಒಳಬಿಡಲು ಸಾಧ್ಯವಿಲ್ಲ ಅನ್ನುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಒಂದು ಕೇಸ್ನಲ್ಲಿ ಬಹುಮುಖ್ಯವಾಗಿ ಚರ್ಚೆ ಮಾಡಲಾಗಿತ್ತು. ಈ ಒಂದು ಕೇಸ್ ಇಡೀ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಸಮಾನತೆಗೆ ಸಂಬಂಧಿಸಿದಂತಹ ಒಂದು ಹೋರಾಟವಾಗಿತ್ತು. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ಗುರುದೀಕ್ಷಾ AIS ಯೂಟ್ಯೂಬ್ ಚಾನೆಲ್ ಅನ್ನು ಫಾಲೋ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಹಿಂದ್.